ಪರಮೇಶ್ವರ, ದೇವತೆಗಳ ಸತ್ರ ಪೂಜೆಗೆ ಹೋದ ಮೇಲೆ ಅದೇಕೆ ಈ ನಿಮ್ಮ ಮಖವು ಮಂಜು ಮುಸುಕಿದ ಸೂರ್ಯನ ಕಮಲದಂತೆ ಕಾಂತಿಹೀನವಾಗಿ ಕಾಣುತ್ತಿರುವುದು ದೇವ? ಅದನ್ನು ವಿಚಾರಿಸುವುದು ಸತಿ. ದೇವತೆಗಳ ಸಕ್ತ ಸಮ್ಮಿಳನದಲ್ಲಿ ನನಗಾಯಿತು ಹಗ್ಗ ಪೂಜೆ. ಅಲ್ಲಿ ನನ್ನ ಪಾದೋದಕದ ಪ್ರಸಾದದಿಂದ ಧನ್ಯರಾದರು ಸುರಗಂಧರ್ವದ ಕೋಟಿಗಳು. ಅಂತ ಪಕ್ಷದಲ್ಲಿ ಅನೇಕ ದುರಂತರವೂ ನಡೆದವು. ಅಂತ ಪಕ್ಷದಲ್ಲಿ ಆ ದುರಂತದ ದುರ್ಘಟನೆ ಕೇಳಲು ನನ್ನ ಮನಸ್ಸು ಮಮ್ಮರಗುತ್ತಿದೆ ಮಹಾದೇವ. ಅದನ್ನು ವಿಚಾರಿಸುವ ನಂದೀಶ ಭಕ್ತನಲ್ಲಿ. ನೀ ಹೇಳು ನಂದೀಶ್ವರ, ಶರವಣದಲ್ಲಿ ನಡೆದ ದುರ್ಘಟನೆಯನ್ನು. ಅದನ್ನು ಕೇಳಬಾರದು. ಸರ್ವೇಶ್ವರ ಧರ್ಮಪತ್ನಿ ಕೇಳಿದರೆ ಮನಮರುವು ತಾಯಿ ನಿಮಗೆ. ಈ ನನ್ನ ಮನ ಮರುಗುವುದಕ್ಕೆ ಮಹಾದೇವನ ಮುಖದ ಕಾಂತಿಯೇ ಕಾರಣವಾಗಿರುವುದು. ಮರೆ ಮಾಚೆ ಬೇಡ, ತಿಳಿಸು ನಂದೀಶ್ವರ. ಆದಿಶಕ್ತಿ ಅರಸನ ಅಂದವಾದ ಮುಖವು ಕಾಂತಿಗೊಂದಿದ್ದರೇನು ತಾಯಿ? ಋಷಭೇಶ, ಕೈ ಕಂಕಣವನ್ನು ನೋಡೋದಕ್ಕೆ ಕನ್ನಡಿ ಬೇಕೆ? ಪತಿಯ ಮುಖ ನೋಡುತ್ತಿದ್ದರೆ ಮರಕವಾಗುತ್ತಿರುವುದು. ಮರೆ ಮಾಚೆ ಬೇಡ, ಬೇಗ ತಿಳಿಸು. ಆಲಿಸು ಜನನೇ ಪರಿಯನೋ, ಆಲಿಸು ಜನನೇ ಪರಿಯನೋ, ಆಲಿಸು ಜನನೇ. ಆಲಿಸು ಜನನೇ ಪರಿಯನೋ, ಆಲಿಸು ಜನನೇ ಪರಿಯನೋ, ಆಲಿಸು ಜನನೇ. ತಸ್ತ್ರಯಾಗದಲ್ಲಿ ಶಿವನ ಜರಿದು ನೆಂದು ಬರೋ ತಾಯೇ. ತಸ್ತ್ರಯಾಗದಲ್ಲಿ ಶಿವನ ಜರಿದು ನೆಂದು ಬರೋ ತಾಯೇ. ಆಲಿಸು ಜನನೇ ಪರಿಯನೋ, ಆಲಿಸು ಜನನೇ ಪರಿಯನೋ, ಆಲಿಸು ಜನನೇ. ಮದಮುಖರು ತಾಯಿ ಶಿವನ ಜರಿದು ನಿಂದು ಬರೋ ಅಮ್ಮ. ಮದಮುಖರು ತಾಯಿ ಶಿವನ ಜರಿದು ನಿಂದು ಬರೋ ಅಮ್ಮ. ಆಲಿಸೋ ಜನನೇ ಪರಿಯನೋ, ಆಲಿಸೋ ಜನನೇ ಪರಿಯನೋ, ಆಲಿಸೋ ಜನನೇ. ಅಮ್ಮ, ಸೂರ್ಯನ ಗಿಳು ಸೋಕಿದರೆ ಕ್ಷಣ ಮಾತ್ರದಲ್ಲಿ ನಾಶವಾಗುವ ಮಂಜು ಹನಿಗಳು ಮುಸುಕಿದರೆ ತಾವರಿಗೆ ಭಂಗವೇ? ನಿಧಾನಿಸು ನಂದೀಶ್ವರ. ಕುಬೇರನ ಕೊಳದಲ್ಲಿರುವ ತಾವರೆಯಾದರೇನು, ಅದು ಕಾಲಗತಿಯಿಂದ ಕುಂದಿ ಹಾಳಾಗುವುದು. ಕೇಳಿದೆಯ ನಂದೀಶ್ವರ, ಪವಿತ್ರವಾದ ಪರಶುವಿನ ಮನಸ್ಸಿಗೆ ಶಾಂತಿ ಇಲ್ಲ. ಕಾಡಿನಲ್ಲಿ ಬೆಳೆದಿರೋ ಹುಲ್ಲು ಬಲಹೀನವಾಗಿದ್ದರು ಒಂದಾಗಿ ಸೇರಿ ಯಜ್ಞವಾದರೆ ಆನೆಯನ್ನೇ ಕಟ್ಟಬಹುದು. ಪರಾಶಕ್ತಿ ಬಲಹೀನವಾದ ಮದಮುಖರು ಮಹತ್ತರವಾದ ಮಹಾದೇವನನ್ನು ಮನಕಾಂಕ್ಷೆಯಿಂದ ನೋಡಲಿಲ್ಲ ಅಮ್ಮ. ನಂದೀಶ್ವರ, ಅದಾವ ಮದಮುಖರು ನನ್ನ ಪತಿಗೆ ಬೇಸರ ಉಂಟು ಮಾಡಿದರು. ನಂದೀಶ್ವರ, ಭವಾನಿ ಹಸಿವು ಬಾಯಾರಿಕೆ ನಿವಾರಿಸಿಕೊಳ್ಳಲು ಯೋಗ್ಯವಾದ ಜಲದಲ್ಲಿ ಮೊಸಳೆ ವಾಸ ಮಾಡುವಂತೆ ಆ ಪುಣ್ಯ ಕ್ಷತ್ರಿಯಾಗುವು ಮದಮುಖರಿಗೆ ಮನೆಯಾಯಿತಮ್ಮ. ಭಕ್ತ ಶಿಖಾಮಣಿ, ಹೇಳಬಾರದು ಈ ಕೈಲಾಸವಾಣಿಯ ಸಮ್ಮುಖದಲ್ಲಿ. ಅದನ್ನು ಹೇಳಿದರೆ ಪ್ರಮೋದವಾಗುವುದು. ಅದೇಕೆ ಪತಿದೇವ? ಅದು ನಿನಗೆ ಮುಂದೆ ಗೊತ್ತಾಗುವುದು. ಕೇಳಿದೆಯ ನಂದೀಶ್ವರ, ಆ ಯಕ್ಷಗೀತದ ಗಾನವನ್ನು ಅದಾರು ನೋಡಿ ಹೇಳುವೆಯಾ? ಅಮ್ಮ, ಅವರೇ ಆದಿಶಕ್ತಿ ಹಿರಿಯ ಸಹೋದರಿಯಾದ ತಂದೆಯಾದ ದಕ್ಷ ದೇವನ ಮನೆಯಲ್ಲಿ ನಡೆಯುತ್ತಿರುವ ಮಹೋತ್ಸವಕ್ಕೆ ಹೋಗುತ್ತಿರು. ಅದರಲ್ಲಿ ಮಹೇಶ್ವರ ಕಾರ್ಯಾರ್ಥವಾಗಿ ಶರವಣ ತೀರದಲ್ಲಿ ಮೆರೆಯುತ್ತಿರುವ ಶಿವಗಣಾಧೀಶ್ವರನ್ನು ನೋಡಿಕೊಂಡು ಬರುವನು. ಅಪ್ಪಣೆಯಾಗಬೇಕಮ್ಮ. ಹೋಗಿ ಬಾ ನಂದೀಶ್ವರ, ನಿನಗೆ ಮಂಗಳವಾಗಲಿ. ಪರಮೇಶ್ವರ, ನಂದೀಶ್ವರನ ಮಾತು ಕೇಳಲಿಲ್ಲವೇ ಸ್ವಾಮಿ?
ಶಾಂತಳಾಗು ಗೌರಿ. ನಿನ್ನ ಹಿರಿಯ ಸಹೋದರರು ದಕ್ಷಿಣಾಲಯಕ್ಕೆ ಹೋಗುವುದನ್ನು ನಾನು ಬಲ್ಲೆನು. ಅಲ್ಲಿ ನೋಡು ದೇವ, ಆ ಗಗನ ಮಾರ್ಗದಲ್ಲಿ ಸುಂದರವಾದ ವಿಮಾನಗಳಲ್ಲಿ ಅನೇಕ ಗಂಧರ್ವ ನಾರ್ಯರು ಕಿನ್ನರ ಗೀತೆ ನಾಡುತ್ತಾ ಸಾಲು ಸಾಲಾಗಿ ದಕ್ಷ ಲೋಕದ ಕಡೆಗೆ ಹೋಗುತ್ತಿರೋರು ದೇವ. ನೀನ್ ನೋಡು ರಾಜೇಶ್ವರಿ, ನನಗೆ ಆ ಸಂಭ್ರಮವನ್ನು ನೋಡಲು ಅಗತ್ಯವಿಲ್ಲ. ಹೌದು, ನನಗೋಸ್ಕರವಾಗಿ ಬಡಗೆರೆ ಬಿಣ್ಣಾಣಾಸದಿಂದ ಕಲ್ಯಾಣ ಮಂಟಪವನ್ನು ರಚಿಸಿದ ನನ್ನಪ್ಪ ದಕ್ಷ ದೇವ, ಆತನ ಮಗಳು ನಾನಲ್ಲವೇ ಸ್ವಾಮಿ? ಅದು ಯಾರಿಗೆ ತಿಳಿಯುತ್ತದೆ ನೀನು ದಕ್ಷದೇವನ ಮಗಳೆಂದು? ಏನು, ನಾನು ದಕ್ಷ ಬ್ರಹ್ಮನಿಗೆ ಮಗಳಾಗದಿದ್ದರೆ ನನಗೆಲ್ಲಿಂದ ಬರಬೇಕು ಈ ಸುಖ ಸಂತೋಷ? ಅಲ್ಲಿ ಹೋಗುತ್ತಿರೋ ಸುರ ನಾರಿಯರು ನೋಡಿದ ಮೇಲೆ ಮಗಳು ತಂದೆ ಮನೆ ಸಂಭ್ರಮಕ್ಕೆ ಹೋಗಬಾರದು ದೇವ. ಭುವನೇಶ್ವರಿ, ಕಾಗೆಗಳ ಮಧ್ಯದಲ್ಲಿ ಬೆಳೆದ ಕೋಗಿಲೆಯು ಆ ಕಾಗೆಗಳ ಮರಿಯಾಗಿದ್ದರೆ ಆ ಕಾಗೆಗಳು ಕೋಗಿಲೆ ಮರಿಗಳನ್ನು ಕೊಲ್ಲತಿರಲಿಲ್ಲ. ಆ ದಕ್ಷದೇವನಿಗೆ ಮಗಳಾಗಿದ್ದರೆ ಕರೆಯುತ್ತಿದ್ದನು ಆ ನಿಮ್ಮಪ್ಪ ದಕ್ಷದೇವ. ಏನು, ನಾನು ದಕ್ಷ ಬ್ರಹ್ಮನಿಗೆ ಮಗಳಲ್ಲವೇ? ನೀವು ನನ್ನ ತಂದೆಗೆ ಜಾಮಾತರಲ್ಲವೇ? ಮಂಗಳ, ನೀನು ದಕ್ಷದೇವನಿಗೆ ಮಗಳು ಅಲ್ಲ, ನಾನು ಜಾಮಾತನೂ ಅಲ್ಲ. ದೇವೋತ್ತಮ, ನನಗಿರೋ ಸಂತೋಷ ಮುರಿದಿಕ್ಕಬೇಡ. ಗುರು ಮಂದಿರಕ್ಕೆ, ಪಿತ ಮಂದಿರಕ್ಕೆ ಯಾರಿಂದಲೂ ಕರೆಸಿಕೊಳ್ಳದೆ ಹೋಗಬಹುದೆಂದು ನೀವೇ ಹೇಳಲಿಲ್ಲವೇ ಸ್ವಾಮಿ? ಹೌದು, ಹೇಳಿದ್ದನು. ಆದರೆ ನಿನ್ನ ತಂದೆಯು ಅವನ ಓರ್ವ ರಾಜ್ಯದ ಅಹಂಕಾರಿ. ಕಾಡಿನಲ್ಲಿರುವ ದುಷ್ಟ ಮೃಗಗಳಿಗಾದರೂ ಶಾಂತಿ ಉಂಟು, ಹುತ್ತದಲ್ಲಿ ವಾಸ ಮಾಡುವ ವಿಷಸರ್ಪಗಳಿಗುಂಟು ಶಾಂತಿ. ಆದರೆ ನಿಮ್ಮಪ್ಪ ದಕ್ಷದೇವನಿಗಿಲ್ಲ, ನಮ್ಮಲ್ಲಿ ಶಾಂತಿ. ಅಪ್ಪನ ವಿಷಯದಲ್ಲಿ ಏಕೆ ನೀವು ಇಷ್ಟೊಂದು ಶಾಂತಿಯಿಂದ ಮಾತನಾಡುತ್ತಿರುವುದೇ? ಮಾತನಾಡುವ ಸಂಭವ ಉಂಟು, ಮಾತನಾಡಿದನು ದೇವಿ. ಮರುಗಳಿಸಿ ಕರೀತಿದೆ ಮತ್ತೊಂದು ನಾದ. ಆ ಕಿನ್ನರ ಗೀತೆ ನನ್ನ ಮನೋ ದಕ್ಷ ಲೋಕದ ಕಡೆಗೆ ಸೆಳೆದಿರುವುದು ದೇವ. ಅದು ಗೀತವಲ್ಲ, ನಿನ್ನ ಆತ್ಮವನ್ನು ಸೊತ್ತಿಕೊಂಡು ಎಳೆಯುತ್ತಿರುವ ಕಾಲಪಾಶ. ಯಾವ ಪಾಶವಾದರೇನು? ತಂದೆ ಮನೆ ಎಂದರೆ ಹೆಣ್ಣು ಮಕ್ಕಳಿಗೆ ಚಿಕ್ಕಂದ ಹಾಡು ಬೆಳೆದ ನಿವಾಸ, ಅದಕ್ಕಿಂತ ಪ್ರಿಯವಾದ ಸ್ಥಳವಿಲ್ಲ. ಆದ್ದರಿಂದ ನಾನೀಗಲೇ ದಕ್ಷ ಲೋಕಕ್ಕೆ ಹೋಗಲೇಬೇಕು. ಬೇಡ ಸತಿ, ಆಟವೇತಕ್ಕೆ ಸತಿ ಕೇಳಿಗ ಅಲ್ಲಿ ಕುದು ಬರುಳೆ. ಆಟವೇತಕ್ಕೆ ಸತಿ ಸತಿ ಬಾಳೆಂಬ ಬಯಲು ಅಗಿಸುವುದುಗಲ್ಲಿ. ಬಾಳೆಂಬ ಬಯಲು ಅಗಿಸುವುದುಗಲ್ಲಿ. ಈ ಜೀವನಿಗೆ ಹೋದಾಗೆ ಈ ಜೀವನಿಗೆ ಹೋದಾಗೆ ಹಠವೇತಕ್ಕೆ ಸತಿ ಕೇಳಿಗ ಅಲ್ಲಿ ಕೂದು ಬರುಳೆ. ಹಠವೇತಕ್ಕೆ ಸತಿ ಸತಿ ದುಡುಕ ನೀನು ಅದಿಗೆ ದುಃಖ ನೀನು. ಸತಿ ದುಡುಕ ನೀನು ಅದಿಗೆ ದುಃಖ ನೀನು. ಈ ಜೀವನಿಗೆ ಹೋದಾಗೆ ಈ ಜೀವನಿಗೆ ಗದಿಗೆ ದುಃಖ. ಆಟವೇತಕ್ಕೆ ಸತಿ ಕೇಳಿಗ ಅಲ್ಲಿ ಕೂದು ಮರುಳೆ. ಆಟವೇತಕ್ಕೆ ಸತಿ
ಹಠ ಬೇಡ ಸತಿ. ನಿಮ್ಮ ತಂದೆಗೆ ನಮ್ಮಲ್ಲಿ ಅಪಾರವಾದ ಕೋರವಿರುವುದು. ತಾನು ಹಾಕಿದ ಮಟ್ಟೆಯನ್ನು ತಾನೇ ತಿನ್ನುವ ಕೂರ ಸರ್ಪದಂತೆ ನಮ್ಮನ್ನು ಜಾಮಾತನಾಗಿ ತಿಳಿಯದೆ ಮೃತ ವೈಯವನ್ನು ಗಳಿಸಿರುವನು ನಿಮ್ಮ ತಂದೆ ದಕ್ಷದೇವನು. ಚೆನ್ನಾಗಿ ಮಾತನಾಡಿದ. ಇದು ನನ್ನನ್ನು ಕಲಿಸು ಬಾಳೆಂದು ಆಡ್ತಿರೋ ಬಯಲಾಟ ಮಾತು. ನನ್ನ ತಂದೆಗೆ ನಿಮ್ಮಲ್ಲಿ ಅಪಾರ ಪ್ರೇಮವಿರುವುದು. ರಾಜೇಶ್ವರಿ, ಇಲ್ಲಿವರೆಗೂ ನಿನ್ನ ಮನನೋಯಿಸಬಾರದೆಂದು ನಿಧಾನಿಸಿದೆ ಕೇಳು. ನಿನ್ನೆ ದಿನ ಸತ್ರೆಯಾಗದ ಸಮಾರಂಭದಲ್ಲಿ ಮನ ಬದಲಾಯಿತು ನಿಮ್ಮ ತಂದೆ ದಕ್ಷದೇವನಿಗೆ. ಮನ ಬದಲಾಯಿತು. ಅಲ್ಲಿ ನಿಮಗಾದ ಅಗ್ರ ಪೂಜೆಯನ್ನು ನೋಡಿ ಸಂತೋಷ ಪಡಲಿಲ್ಲವೇ ನನ್ನಪ್ಪ ದಕ್ಷದೇವ? ಏನು ಸಂತೋಷ ಪಟ್ಟನೆ? ಬಾಳನಿಧಿಯನ್ನು ಬಳಸಿರುವ ಕಾಳಿಂಗ ಸರ್ಪದಂತೆ ಅವನ ದೀರ್ಘಾಶೆಯು ಅವನ ಜೀವವನ್ನು ಸುತ್ತಿಕೊಂಡು ನಿಷ್ಠೂರದ ನಿರಾಕರ್ತವಾದ ಆ ಚಂದ್ರಾರ್ಕವಾದ ವೈರತ್ವವಾದ ಮಾತನ್ನು ಆಡಿದನು. ತಂದೆ ಮಾತಿಗೆ ಬೇಸರ ಪಡಬಾರದು ಬೋಧೇಶ್ವರ. ಬಯಲಾಡಂಬರ ಮಾತಿಗೆ ಬೇಸರವೇನು ಬೋಧೇಶ್ವರಿ? ಬೆಂದಿಕ್ಕುವ ಸಮ್ಮೆತ್ತುಗಳ ಬೆಂದಿದ್ದವು ನನ್ನೊಡಲು ಆ ಭವ್ಯ ಸತ್ರೆಯಾಗದ ಸಮಾರಂಭದಲ್ಲಿ ಬೆಂದಿಕ್ಕುವ ಸಮ್ಮೆತ್ತುಗಳ ಅಗ್ನಿ ಜ್ವಾಲೆಯಂತೆ ಛತ್ರಿಯಾಗದ ಪುಣ್ಯ ಪುರುಷರ ಮಧ್ಯದಲ್ಲಿ ಆ ದೇವ ಮಂತ್ರದ ಸುನಾದಕ್ಕೆ ನಿನ್ನ ತಂದೆ ದಕ್ಷದೇವನ ಮಾತುಗಳು ಹುಚ್ಚಿ ಬರುವ ಮಂಗಳಕರವಾದ ನಾದವನ್ನು ಮಾಡಿತು. ಭೃಗುವಲ್ಲದೆ ಮತ್ತಾರೂ ಅವನನ್ನು ಮಾತನಾಡಿಸಲಿಲ್ಲ. ಆದರೆ ನಿನ್ನಲ್ಲಿನ ಪಾರ್ಥಿವದ ಪ್ರೇಮವು ನನ್ನನ್ನು ಮೌನವಾಗಿ ಕುಳ್ಳಿರಿಸಿತು ಆ ದಿವ್ಯ ಶಾಲೆಯಲ್ಲಿ. ದೇವೋತ್ತಮ, ಇಂಥ ಅನಿವಾರ್ಯಗಳು ಒಂದು ಸಂಸಾರದಲ್ಲಿ ಅದೆಷ್ಟೋ ನಡೆದು ಹೋಗುವು. ಅದನ್ನ ಬಾಂಧವ್ಯ ಮಮತೆಯಿಂದ ಸರಿಪಡಿಸಿಕೊಳ್ಳಬೇಕು. ಈ ಜಗತ್ತಿನ ಸಂಸಾರ ಚಕ್ರ ಒಡೆಯರಾದ ನೀನೇ ಹೀಗಾದ ಮೇಲೆ ಇತರರ ಪಾಡೇನು ಸ್ವಾಮಿ? ಶಕ್ತಿ ಯುದ್ಧರಂಗದಲ್ಲಿ ಹರಿತವಾದ ಶಸ್ತ್ರಾಸ್ತ್ರಗಳಿಂದ ಗುಂಟಾದ ಗಾಯದ ನೋವನ್ನಾದರೂ ಸಹಿಸಬಹುದು. ಆದರೆ ನಿಮ್ಮಪ್ಪ ದಕ್ಷದೇವನ ಮಾತೆಂಬ ಹರಿತವಾದ ಅಲಗು ನನ್ನೊಡಲನ್ನು ತಾಕಿ ಅದರಿಂದ ಉಂಟಾಗುವ ಗಾಯದ ನೋವನ್ನಾದರೂ ಸಹಿಸಲಾರದೆ ನನ್ನ ದಕ್ಷ ಬೆಂಬನು ದಗ್ಗನ ಉರಿಯುತ್ತಿರುವುದು. ನೀನು ಅದನ್ನು ತಿಳಿದು ದಕ್ಷ ಬೆಂಬನು ಪಾಷಾಣ ಹೃದಯನಾಗಿ ತನ್ನ ಗುರುವಾದ ಕುಮಂತ್ರದ ಮಾತುಗಳಿಂದ ಮಾರಣ ಮಹಾಯುದ್ಧವನ್ನು ಮೂಡಿ ನನ್ನ ಕೊಲ್ಲಲು ಅಡಿ ಮಾಡುತ್ತಿರುವನು. ಮಾರಣ ಮಹಾಯುದ್ಧವನ್ನು ಮಾಡುವನಾರು ನಾನಲ್ಲವೇ? ಕರ್ಮದ ಅನುಬಂಧದ ವಜ್ರರಸದಿಂದ ಬಂಧಿತವಾದ ಬ್ರಹ್ಮಾಂಡವನ್ನು ಎಂಡಿ ತೆಗೆಯಲ್ಪಟ್ಟ ಗುಗ್ಗವಾದ ರಸವೇ ಸೋಮರಸ. ಅಲ್ಲಿನ ಆತ್ಮ ಶರೀರವನ್ನು ಬಂಧಿಸಲ್ಪಟ್ಟ ಓಮಗ್ನಿ ಗುಡ್ಡದಲ್ಲಿ ಕಪಾತ್ರಗಳ ಸುತ್ತೆಂಬ ದಿವ್ಯ ಪಾತ್ರೆ ಪಂಚಭೂತಗಳಿಂದ ಬಂಧಿಸಲ್ಪಟ್ಟ ಓಮಗ್ನಿ ಗುಡ್ಡದಲ್ಲಿ ದಕ್ಷಬೊಮ್ಮನಂತ ಸಾವಿರಾರು ಕರ್ಮ ಬಂದಿದ್ದರು ಬಗೆಯೆಂದು ಭಸ್ಮವಾಗುವ ಮಾರಣ ಮಹಾತ್ಮವನ್ನು ಮಾಡುವರಾರು ನಾನಲ್ಲವೇ? ಅದನ್ನು ತಿಳಿದಿದ್ದರು ವಿವೇಕ ರೈತನಾದನೆ ನಿಮ್ಮಪ್ಪ ದಕ್ಷದೇವ. ಅವಿವೇಕಿಯಾದ ಅಪ್ಪನಿಗೆ ವಿವೇಕನ್ನು ಹೇಳೋದಕ್ಕೋಸ್ಕರವಾದರು ನಾ ತಂದೆ ಮನೆಗೆ ಹೋಗಬಾರದೆ ದೇವ. ಸತಿ, ದಕ್ಷ ಬ್ರಹ್ಮನಿಗೆ ನಿನ್ನ ಮಾತು ಹಿತವಾಗಿ ಕಾಣುವುದಿಲ್ಲ. ಅಲ್ಲಿಗೆ ನೀನು ಹೋದರೆ ಆಣಿಯ ತಪ್ಪದು ತಪ್ಪದು ತಪ್ಪದು. ಶಂಕರ, ಪರಮೇಶ್ವರ, ಸ್ವಾಮಿ, ತಂದೆ ನಿರಾಕರಿಸಿದ್ರೆ ಏನಾಯ್ತು? ತಾಯಿಯಾದ ವೇದವತಿ ಇಲ್ಲವೇ? ನನ್ನ ಹಿರಿಯ ಸಹೋದರಿಯಾದ ರೋಹಿಣಿ ಪುಷ್ಪತರು ನನ್ನನ್ನು ಆಶ್ರಯಿಸುವುದಿಲ್ಲವೇ? ನೀ ಹೇಳು ನಟರಾಜ, ಪ್ರಯಾಣಕ್ಕೆ ಸಿದ್ಧನಾಗು. ಸಕಲ ಸುರರೆಲ್ಲ ಸಾಗುತಿಯರೆಲ್ಲ ತಾಳಮೇಳದಲ್ಲಿ ಹೃದಯ ಕಲಕುತ್ತಿದೆ ಎನ್ನ ಕರೆಯುತ್ತಿದೆ ಮಂತ್ರಘೋಷದಲ್ಲಿ. ಸಂತಸ ನಡೆಯಲಿ ಸಂಭ್ರಮ ಕಣ್ಣಲಿ. ಪರಮೇಶ್ವರ, ಸಂತಸ ಎದೆಯಲಿ ಸಂಭ್ರಮ ಕಣ್ಣಲಿ. ನಿನ್ನ ಸತಿ ನಾನು ನನಗೆ ಭಯವೇನು? ಲೋಕ ಮಾತ
ನೋಡಿದೆ ನೀನೊಲ್ಲೆಯ. ಮಾತನಾಡು ಮಹಾದೇವ, ಮಾನುನಿ ಮನದಾಸೆನೋ ಮನಸ್ಸಿಲ್ಲದೆ ಮನ್ನಿಸು. ನಿನ್ನ ಧರ್ಮಪತ್ನಿ ರಾಜೇಶ್ವರಿಗೆ ದಕ್ಷ ಲೋಕಕ್ಕೆ ಹೋಗಲು ಅನುಮತಿಯನ್ನು ಕೊಡು. ಇದು ನಮ ಎಂದು ನಮಿಸುವೆನು. ಮಹೇಶನ ರಾಣಿ ನೀನೆಂದು ಮಹೇಶನ ರಾಣಿ ನೀನೆಂದು ಮಹಾಯಜ್ಞವನ್ನು ಬಯಸದಿರು ರಾಜರಾಜೇಶ್ವರಿ ರಾಜರಾಜೇಶ್ವರಿ. ಮಹಾಯಜ್ಞದಲ್ಲಿ ಫಲವಿಲ್ಲ ಸತಿ. ಮಹಾಯಜ್ಞದಲ್ಲಿ ಫಲವಿಲ್ಲ ಸತಿ. ಮಹಾಯಜ್ಞದಲ್ಲಿ ಫಲವಿಲ್ಲ. ಮಹಮಥಾಂತ ನಿನ್ನ ಪಿತ ದಕ್ಷ ಯಜ್ಞಕ್ಕೆ ಹೋಗದಿರುತ್ತಾಯೇ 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 ಅಮ್ಮ ಸತಿ. ದಕ್ಷಿಣ ಮಾಡುತ್ತಿರುವ ಯಜ್ಞಕ್ಕೆ ನೀನು ಹೋಗಬೇಡ. ಅಲ್ಲಿಗೆ ಹೋದರೆ ನಿನಗೆ ಹಾನಿ ತಪ್ಪದು ತಪ್ಪದು. ಎಚ್ಚರ. ನನ್ನ ಜೀವನ ಚಕ್ರ ಸೂತ್ರಧಾರನೇ. ಆಶೀರ್ವಾಣೆಯಲ್ಲಿ ನೋಡ್ತಿಲ್ಲ ತಾಂಡವ ಮೂರ್ತಿ. ನನಗೆ ಹಾನಿ ಬರೋದೆಂದು ಮಾತನಾಡಿದ ನೀನು ಮಹಾದೇವನು. ನನಗುಂಟೆ ಅವನು ಈ ದಕ್ಷ ಲೋಕದಲ್ಲಿ ಅಥವಾ ಮತ್ತೊಬ್ಬ ದೇವನಲ್ಲಿ. ಒಟ್ಟುಗೂಡಿ ಬದುಕಿಸಿಬಿಟ್ಟು ನನಗೆ ಧಿಕ್ಕಾರವೇ ಅಥವಾ ನನ್ನ ಪತಿಯಾದ ನಿನಗೆ ಧಿಕ್ಕಾರವೇ? ಶಂಕರ, ಮಾತನಾಡು ಸ್ವಾಮಿ. ದಕ್ಷಿಣ ಲೋಕಕ್ಕೆ ಹೋಗಲು ಅನುಮತಿಯನ್ನು ಕೊಡು. ಕೈ ಸನ್ನಿಯಿಂದ ನನ್ನನ್ನು ಹೋಗು ಎಂದು ಹೇಳುತ್ತಿರುವೆಯ? ಕೈ ಸನ್ನಿ ಕೈಲಾಸಪತಿ. ಹಾಗಲಿ, ಅದೇ ನನಗೆ ಆಶೀರ್ವಾದವನ್ನು ತಿಳಿದು ಹೋಗುತ್ತೇನೆ ಹೋಗುತ್ತೇನೆ. ಕಂದ ನಂದೀಶ್ವರ, ಆದಿಶಕ್ತಿಗೆ ನಮಸ್ಕರಿಸುವೆನು ಅಮ್ಮ. ಅಷ್ಟ ಮಹಾಕೋಟಿ ಗಣಾಧೀಶರನ್ನು ಈಗಲೇ ಬರಮಾಡು. ನಾನೀಗಲೇ ನನ್ನ ದಕ್ಷ ದೇವರ ಯಜ್ಞ ಸಮಾರಂಭಕ್ಕೆ ಹೋಗಬೇಕಾಗಿರುವುದು. ಅಪ್ಪಣೆ ದೇವಿ. ಶಂಕರ, ಮಾತನಾಡು ಸ್ವಾಮಿ.
ಶಂಕರ ಸ್ವಾಮಿ ಪರಮೇಶ್ವರ ಏಕೆ ಮೌನ ಮಾತನಾಡು ದೇವ ಮಾತನಾಡು ಶಂಕರ ಮಕುಟ ಶಶಿಲಲಾಟ ಶೋಭಿತ ಹೇ ಮಕುಟ ತಟ ನಿವಾಸ ನಿಟ ನಟವರ ಪಂಡಿತ ಜಟಾಯು ಮಹಾದೇವ ಮಹಾದೇವ ಜಟಾಜೂಟ ಗಂಗಾ ಮಗುಟ ಶಶಿಲಲಾಟ ಶೋಭಿತ ಹೇಮಕೂಟ ತಟ ನಿವಾಸ ಹೇಮಕೂಟ ತಟ ನಿವಾಸ ನಿಟ ನಟವರ ನಿಟ್ಟ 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 ನಟವರ ಪಂಡಿತ ಜಟಾಜೂಟ ಗಂಗಾ ಮಕುಟ ಶಶಿಲಲಾಟ ಶೋಭಿತ ಮಹಾದೇವ ಮಹಾದೇವ ಗಿರಿಜಾವರ ಡಮರುಗಾಧರ ಸುಂದರ ಶಿವ ಶಂಕರ ಗಿರಿಜಾವರ ಡಮರುಗಾಧರ ಸುಂದರ ಶಿವ ಶಂಕರ ಕೃಪಾಸಾಗರ ಗುಣಗಾಂಭೀರ್ಯ ಮಹಾದೇವ ಮಹಾದೇವ ಕೃಪಾಸಾಗರ ಗುಣಗಾಂಭೀರ್ಯ ಪರಮರ ಶ್ರೀಕರ ಪರಮರ ಶ್ರೀಕರ ಜಟಾಜೂಟ ಗಂಗಾ ಮುಕುಟ ಶಶಿಲಲಾಟ ಶೋಭಿತ ಹೇಮಕೂಟ ತಟ ನಿವಾಸ ಹೇಮಕೂಟ ತಟ ನಿವಾಸ ನಿಟ ನಟವರ ನಿಟ್ಟ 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 ನಟವರ ಪಂಡಿತ ಜಟಾಜೂಟ ಮಹಾದೇವ ಮಹಾದೇವ ಪರಶಿವನನ್ನು ಧಿಕ್ಕರಿಸಿ ಮಾತನಾಡಿದಂಥ ದಕ್ಷದೇವನಾದರೂ ಪರಶಿವನನ್ನು ಕೊಲ್ಲಲೆಂದು ಯಾಗ ಮಂಟಪವನ್ನು ಸಿದ್ಧಪಡಿಸಿರುವನು. ಆ ಯಾಗ ಮಂಟಪಕ್ಕೆ
ದೇವಾನುದೇವತೆಗಳು ದದೀತಿ ಮೊದಲಾದ ಋಷಿಮುನಿಗಳನ್ನು ಸೇರಿಸಬೇಕೆಂದು ತನ್ನ ಸಹಮಿತ್ರನಾದ ಜಾಲಬ್ರಹ್ಮನನ್ನು ದೇವತೆಗಳನ್ನು ಕರೆತರಲು ಕಳಿಸಿರುವುದು. ಮಹಾದೇವ ಮಹಾದೇವ ಮುಂದಾಗುವ ದಕ್ಷ ಯಜ್ಞದ ವಿಚಾರವನ್ನು ಕುರಿತು ಮುಂದಾಗುವ ವಿಚಾರವನ್ನು ಯೋಚಿಸುವನು. ಮಹಾದೇವ ಮಹಾದೇವ ಪಶುಪತೇಶ ವಸುಮತೇಶ ನತ ಜನ ಪರಿಪಾಲಕಂ ಪಶುಪತೇಶ ವಸುಮತೇಶ ನತ ಜನ ಪರಿಪಾಲಕಂ ಪಾಪನಾಶ ತ್ರಿಗಣೇಶ ಪಾಪರಹಿತ ಪಾಲಿಪಂ ವಸುಮತೇಶ ನತ ಜನ ಪರಿಪಾಲಕಂ ಪಾಪನಾಶ ಶ್ರೀ ಮಹೇಶ ಪಾಪರಹಿತ ಪಾಲಿಪಂ ತ್ರಿಭುವನ ಪರಿಪಾಲಕಂ ತ್ರಿಪುರ ಅಸುರಂತಕಂ ತ್ರಿಭುವನ ಪರಿಪಾಲಕಂ ತ್ರಿಪುರ ಸುರಂತಕಂ ತ್ರಿನೇತ್ರಧರ ತ್ರಿಶೂಲಧರನೆ ಪಾಲಿಸು ಪರಮೇಶ್ವರ ತ್ರಿಶೂಲಧರ ತ್ರಿನೇತ್ರಧರನೆ ಪಾಲಿಸು ಪರಮೇಶ್ವರ ಜಟಾಜೂಟ ಗಂಗಾ ಮುಕುಟ ಶಶಿಲಲಾಟ ಶೋಭಿತ ಹೇಮಕೂಟ ಸದಾ ನಿವಾಸ ಹೇಮಕೂಟ ತಟ ನಿವಾಸ ನಿಟ ನಟವರ ಪಂಡಿತ ನಿಟ ನಟವರ ನಿಟ್ಟ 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 ನಿಟ ನಟವರ ಪಂಡಿತ ಜಟಾಜೂಟ ಇಷ್ಟಲಿಂಗವೇ ಬಾ ಪ್ರಾಣಲಿಂಗವೇ ಬಾ ಮೊರೆಯು ಕೇಳದೆ ಸ್ವಾಮಿ ಕರುಣೆ ಬಾರದಿ ಪರಮೇಶ್ವರ ಇಷ್ಟಲಿಂಗವೇ ಬಾ ಪ್ರಾಣಲಿಂಗವೇ ಬಾ ಮೊರೆಯು ಕೇಳದೆ ಸ್ವಾಮಿ ಕರುಣೆ ಬಾರದೆ ಮೊರೆಯು ಕೇಳದೆ ಸ್ವಾಮಿ ಕರುಣೆ ಬಾರದೆ ಇಷ್ಟಲಿಂಗವೇ ಪರಮೇಶ್ವರ ಕರುಣಾಸಾಗರ ಎಷ್ಟು ಬಾರಿ ಬೇಡಿದರು ಕರುಣೆ ಬಾರದೆ ನಯ್ಯ ಪರಮಾತ್ಮ ಕರುಣಾಸಾಗರ ಎಷ್ಟು ದಾರಿ ಬೇಡಿದರು ಕರುಣೆ ಬಾರದೆ ನಯ್ಯ ನನ್ನ ಶಿರಾಕೆ ಧನ ಮಾಡಿ ಭಕ್ತಿ ತೋರಲೇ ನಿನಗೆ ಎಂದು ಬಾರಿ ಬೇಡಿದರು ಕರುಣೆ ಬಾರದೆ ನಯ್ಯ ನನ್ನ ಶಿರಾಛೇದನ ಮಾಡಿ ಭಕ್ತಿ ತೋರಲೇ ಪರೇಶ ಕಷ್ಟ ಬರಲಿ ನೂರು ಎಂದು ಇರಲಿ ನನ್ನ ಮೇಲಿ ಕರುಣೆ ಇಷ್ಟಲಿಂಗವೇ ಬಾ ಪ್ರಾಣಲಿಂಗವೇ ಬಾ ಇಷ್ಟಲಿಂಗವೇ ಜಗದೀಶ್ವರ ಸರ್ವೇಶ್ವರ ಶಂಭೋ ದದೀಚಿ ನನ್ನನ್ನು ಬದಿಸಲು ಕಾರಣವೇನು? ಯಾರು ಯಾರು ಮಾತನಾಡಿದವರು? ನಿನ್ನ ಅಂತರಂಗದಲ್ಲಿ ವಾಸ ಮಾಡುವ ವಸ್ತುವೇ ನಿನ್ನನ್ನು ನಿನ್ನ ಎದುರಿನಲ್ಲಿ ನಿಂತು ಮಾತನಾಡುವಾಗ ನಿನಗೆ ಭ್ರಾಂತಿಯೇ? ಪರಮಾತ್ಮ
ಭವದೂರನಾದ ಭವಾನಿ ಶಂಕರನ ಭವ್ಯ ಮಂಗಳ ನಾಮಾಮೃತವನ್ನು ಭಜಿಸಿ ಭ್ರಾಂತನಾದೆನು. ಪರಮಾತ್ಮ, ನಿನ್ನ ಕಾಣಬೇಕೆಂಬ ಭವನಿಯು ನನ್ನ ತಲೆಗೇರಿ ನೀನು ನನ್ನ ಮುಂಗಡಿಯಲ್ಲಿ ಪ್ರತ್ಯಕ್ಷವಾಗಿದ್ದರೂ ಸಹ ನೀನು ಯಾರನ್ನು ಅಡಿಯದೆ ಹೋದೆ ಪರಮಾತ್ಮ. ಪರಮಾತ್ಮ, ದರೀಚಿ, ನಿನ್ನ ಮಾತುಗಳು ನಿಶ್ಚಯ. ಭಕ್ತಿಯು ಮಹತ್ತರವಾದದಿಂದ ಸಾಧಕನಾದವನು ನೀನು ವಿವೇಕದಿಂದ ಬಳಸಬೇಕು. ದಯಾಕರನಾದ ಶಂಕರ, ನೀನಿಲ್ಲದೆ ಜಗತ್ತಿಲ್ಲ, ಜಗತ್ತಿಲ್ಲದೆ ಜೀವಕೋಟಿಗಳಿಲ್ಲ. ದೇವ, ಅನಂತ ಜೀವಗಳ ಕಾಯದಲ್ಲಿ ಜೀವಾತ್ಮಾಗಿ ಅನಂತ ರೂಪವನ್ನು ಹೊಂದಿ ಅನಂತ ವಿಷಯಾನಂದಗಳನ್ನು ಅನುಭವಿಸಿ ಲಿಂಗ ರೂಪಿಯಾಗಿ ಕಟ್ಟಕಡೆಯಲ್ಲಿ ನೀರಾಮಯನಾಗಿರುವೆ. ಸರ್ವೇಶ್ವರ, ನಿನ್ನ ನಾಮಾಮೃತವು ಅದೆಷ್ಟು ಮಧುರವಾದದ್ದು ತಂದೆ. ಈ ನಿನ್ನ ಪ್ರಸಾದವನ್ನು ಸೇವಿಸುವ ಈ ದದೀಚಿಯೇ ಪುಣ್ಯಶಾಲಿ. ಭಕ್ತ, ಜಗತ್ತಿನಲ್ಲಿ ಕೆಲವರು ದಂಬಕ್ಕೆ ಪೂಜಿಸುವ ಭಕ್ತಿ ಉಂಟು, ಕೆಲವರು ಸಿರಿತನದ ಮೇಲ್ಮನೆಗಾಗಿ ಪೂಜಿಸುವ ಭಕ್ತಿ ಉಂಟು, ಮತ್ತೆ ಕೆಲವರು ಕಂಡವರು ನೋಡಲೆಂದು ಪೂಜಿಸುವ ಭಕ್ತಿ ಉಂಟು. ನನಗಾಗಿ ಪೂಜಿಸುವ ಭಕ್ತಿ ಇಲ್ಲ. ಬಡವರಿಗುಂಟು ಇಹಪರ ಜ್ಞಾನ. ಅವರು ಸುಖ ದುಃಖಗಳನ್ನು ಅನುಭವಿಸಿ ತನ್ನ ಸುಖ ದುಃಖಗಳನ್ನು ಅನುಭವಿಸಿ ಅಂತ ಪಕ್ಷವನ್ನು ಅನುಭವಿಸುತ್ತಾರೆ. ಅಂತ ಭಕ್ತರಿಗುಂಟು ಕೈಲಾಸದಲ್ಲಿ ಅಗ್ರಸ್ಥಾನ. ವೀರೇಶ, ನಿನ್ನ ಅನಂತ ಲೀಲೆಗಳನ್ನು ಬಲ್ಲವರ್ಯಾರು ದೇವ. ನಿನ್ನ ವಚನಾಮೃತವನ್ನು ಕೇಳಿ ಧನ್ಯನಾದೆನು. ನನ್ನ ಮುಂದಿನ ಕಾರ್ಯಗಳಲ್ಲಿ ಶುಭವನ್ನುಂಟು ಮಾಡು ಎಂದು ಬೇಡುವನು ದೇವ. ನಿನ್ನ ಪ್ರತಿನಿತ್ಯವೂ ಶುಭವಾಗಲಿ ಕುಮಾರ. ಶಿವೋಹಂ. ಶಂಭೋ ಶಂಕರ. ಓಂ ಭೈರವಿ ಶಕ್ತಿಯೇ ನಮಃ. ಓಂ ದುರ್ಗಾಯೇ ಸ್ವಾಹ. ಓಂ ಕಾಳಿಕಾ ಶಕ್ತಿಯೇ ನಮಃ. ಭೂತೇಶ್ವರಿಯೇ ಸ್ವಾಹ. ಏಂ ಭಯಂಕರಿ ಶಕ್ತಿಯೇ ನಮಃ. ವಜ್ರಯಜ್ಞದೊಳ್ ಪ್ರಜ್ವಲಿಸುವ ಭಯಂಕರಿಯ ಭೈರವಿಯ ಘೋಷದಿ ವಜ್ರಮುಕುಟಾಂಬೆಯ ಭಜಿಸಿ ವಜ್ರಮುಕುಟಾಂಬೆಯ ಭಜಿಸಿ ಜಟಿಯ ಬಂಧಿಸುವೆನು ಮಹಾಯಜ್ಞದೋ ಬ್ರಹ್ಮಾಂಡ ಕೋಟಿಗಳ ಭವ್ಯ ಮಂದಿರದ ಮಹಾಶಕ್ತಿ ಭೈರವಿಯ ಪರಮಾನುಗ್ರಹವು ನನ್ನ ಮೇಲಿರುವಾಗ ಬ್ರಹ್ಮಾಂಡದ ಆದಿನಾಯಕನೆಂದು ಹೆಸರಾಂತಹ ಪ್ರಚಂಡ ಪರಶಿವನಿಗೆ ಧಿಕ್ಕಾರ. ಬ್ರಹ್ಮ ಪೂಜ್ಯನಾದ ಭೃಗುದೇವನ ಮಂತ್ರೋಚ್ಚಾರ, ಬ್ರಹ್ಮ ಜಾಲರೆ ಮುಂತಾದ ಪರಾಕ್ರಮಿಗಳಿಂದೊಳಗೂಡಿದ ಈ ದಕ್ಷ ಬ್ರಹ್ಮನಿಂದ ಧಿಕ್ಕಾರವ ಪರಮೇಶ್ವರನಿಗೆ. ಭೃಗುದೇವ, ಯಜ್ಞ ಸಮಾರಂಭವು ಸಾಂಗವಾಗಿ ನೆರವೇರಬೇಕಲ್ಲವೇ? ಗೋಪು ವಜ್ರದೇಹಿ, ನೆನದ ವಸ್ತ್ರದಲ್ಲಿ ಕಣ್ಣಿನ ಕಾಣುವ ಬ್ರಹ್ಮಾಂಡವನ್ನೇ ಸೃಷ್ಟಿಸುವ ಈ ಭೃಗುವಿನ ಯಜ್ಞಕ್ಕೆ ಭಂಗವೇ ದಕ್ಷಪತಿ. ನೈಋತ್ಯದಲ್ಲಿ ಹುಟ್ಟಿದ ಮೇಲ್ಭಾರತನು ಕೋರು ಮುಗಿದ ಮೋಡವನ್ನು ಸಂಧಿಸಿ ಮೆಂಚು ಗುಡುಗುಗಳಲ್ಲಿ ಹುಟ್ಟಿದ ಮಳೆಯು ತನ್ನ ಇಚ್ಛೆಯಿಂದ ಬೋರ್ಗರನ್ನು ಸುರಿಯುವಾಗ ಅಂತೆಯೇ ಸಣ್ಣ
ಸಣ್ಣ ಸಣ್ಣ ಸೆಳೆಯಿಂದ ತಡೆಯುವುದಿಲ್ಲ. ನಿರ್ವಿಘ್ನವಾಗಿ ಸಾಗುವ ದಕ್ಷ ಯಜ್ಞವನ್ನು ತಡೆಯುವವರಾರು? ಬಾಪು ಬಾಪು ಜಟಾಧಾರಿ ಬಾಪು, ನೀನಲ್ಲವೇ ನನಗೆ ಆಗ್ರ ಪೂಜ್ಯ ಅರ್ಹನಾದ ಗುರುದೇವ? ಹಾ, ಇದರಲ್ಲಿ ನಿನ್ನ ಅಭಿಪ್ರಾಯವೇನು ಬ್ರಹ್ಮದೇವ? ಭವಾನಿ ಅರಸನಿಗೆ ವಿರೋಧವಾದ ಯಜ್ಞವು ಎಂದೆಂದಿಗೂ ಫಲಿಸಲಾರದು. ಭವಾನಿ ಭವಾನಿ ಯಾರು? ಅವಳ ಅರಸನಾರು? ಭವಾನಿಯೇ ನಿನ್ನ ಮಗಳು, ಅವಳ ಅರಸನೇ ನಿನ್ನ ಜಾಮಾತನಾದ ಸಾಂಬಶಿವನು. ಪರಮೇಷ್ಠಿಯೇ, ಆ ನನ್ನ ಜಾಮಾತನಾದ ಸಾಂಬಶಿವನಿಗೇಕೆ ಈ ದಕ್ಷ ಯಜ್ಞದ ಆಸೆ? ದಕ್ಷಪತಿ, ಈ ಭೃಗುವಿನ ಮಾತನ್ನು ನಂಬಬೇಡ. ಪರಮೇಶ್ವರನಲ್ಲಿ ಹಠಬಿಡಿದು ಆಳಾದವರು ಹಲವರುಂಟು. ಓಡಿದೇವ, ಹಳೆಯ ದಿನದ ಚರ್ಮೋಸ್ತುಗಳನ್ನು ಧರಿಸಿರುವ ಅನಾಥ, ಒಂದು ಮುಖ ಸೋಲದೆಂದು ಬಹುಮುಖಗಳನ್ನು ಧರಿಸಿರುವ ವೈದಿಕ, ಪಿತಾಮಹನೆಂದು ಸಹನೆಯಿಂದ ಸುಮ್ಮನಿದ್ದೆ. ನಿನ್ನನ್ನು ಆ ಸದಾಶಿವನೊಡನೆ ತಪೋಕ್ತಿ ಜೋಳಿಗೆ ಆವಿರ್ಭಾಗವನ್ನಾಗಿ ಮಾಡುವೆನು. ಅವರೊಡನೆ ಮಾತೇನು ಭೃಗುದೇವ? ನೀ ಯಜ್ಞ ಕಾರ್ಯವನ್ನು ನೆರವೇರಿಸು. ಅದರ ವೈಭವವನ್ನು ನೋಡಲಿ ಈ ಬ್ರಹ್ಮಾದಿ ದೇವತೆಗಳು. ಜಾಲ ಬ್ರಹ್ಮ, ದಕ್ಷದೇವ, ಈ ನಮ್ಮ ಯಜ್ಞಕ್ಕೆ ಆ ನಾರಾಯಣ ಮೂರ್ತಿ ಏಕೆ ಬರಲಿಲ್ಲ? ಬರ ಹೇಳಿದನು ದಕ್ಷದೇವ, ಅದೇಕೆ ತಡ ಮಾಡಿದನೋ ಕಾಣೆ. ನೀನು ಬರುವಾಗ ಆ ನಾರಾಯಣ ಮೂರ್ತಿಯು ಏನೆಂದು ಹೇಳಿದನು? ಬಹುವಿಧದಿಂದ ಮನ್ನಿಸಿ ಖಂಡಿತ ಬರುವೆನೆಂದು ಹೇಳಿರುವನು. ಹಾ, ಬಂಧನ ಜನಾರ್ದನನು. ಭಾ ನಾರಾಯಣ ಮೂರ್ತಿಯೇ ಭಾ, ಈ ನನ್ನ ಯಜ್ಞ ಶಾಲೆಯಲ್ಲಿ ನಿನಗುಂಟು ಒಂದು ಪೂಜ್ಯ ಸ್ಥಾನ. ಭೃಗುವಿನೊಡನೆ ಸಹಕರಿಸಿ ಯಜ್ಞ ಕಾರ್ಯವನ್ನು ನೆರವೇರಿಸು. ಅದಿರಲಿ, ಶಿವಭಕ್ತ ಶಿಖಮಣಿಯಾದ ದಜಿದೇವನು ಬರುವನೆಂದು ಆ ದೈವನಲ್ಲಿ ಏಕೆ? ಅವನೇನು ಪೂಜ್ಯನೋ? ದಜಿಗಿಂತ ಪೂಜ್ಯನಿಲ್ಲ, ಮಹಾದೇವನಿಗಿಂತ ಅಧಿಕವಾದ ದೈವವಿಲ್ಲೆಂದು ವೇದಗಳು ಕೈ ಎತ್ತಿ ಸಾರುತ್ತಿವೆ. ಜನಾರ್ದನ, ವೇದಗಳನ್ನು ನಾವು ನಿನ್ನಿಂದ ಕೇಳಿ ತಿಳಿದುಕೊಳ್ಳಬೇಕಾಗಿಲ್ಲ. ನೀನು ದದೂಚಿಯು ಒಂದೇ ವಂಶದವರಾಗಿರಬೇಕು. ನಿಮ್ಮಿಬ್ಬರಿಗೂ ವೇದವೇ ತಾಯಿ, ಮಹಾದೇವನೇ ತಂದೆ. ದಕ್ಷ ಬ್ರಹ್ಮ, ಶಿವಭಕ್ತ ಶಿಖಮಣಿಯಾದ ದೈದೇವನು ಬರುವೆನೆಂದು ನನ್ನನ್ನು ಕರೆಸಿದೆಯಲ್ಲ, ಆ ಮಹಾತ್ಮನೆಲ್ಲಿ? ದದೀಚಿಯೇನು ಈ ಯಜ್ಞಕ್ಕೆ ಪೂಜ್ಯನೋ? ಅದರಲ್ಲಿ ಸಂಶಯವಿಲ್ಲ ದಕ್ಷ ಬ್ರಹ್ಮ. ಕೇಳು, ಕಾಡಿನಲ್ಲಿ ದಟ್ಟವಾಗಿ ಬೆಳೆದ ಬಿದಿರುಗಳು, ಸುಂದರವಾಗಿ ವನದಲ್ಲಿ ಬೆಳೆದ ಬಾಳೆಯು ಫಲ ಬಿಟ್ಟು ಹಣ್ಣಾದರೆ ಅದಕ್ಕೆ ಕೇಡು ತಪ್ಪದು. ಹಾಗೆ ನಿನ್ನ ಕರ್ಮವೆಂಬ ಫಲವು ಹಣ್ಣಾಗಿರುವುದು. ದಜಿತಿ ಇಲ್ಲದ ನಿನ್ನ ಯಜ್ಞಶಾಲೆಯು ನಸೀರಾದ ಬಳ್ಳಿಯಂತೆ ನಾಶವಾಗುವುದು. ದಕ್ಷನೊಡನೆ ಮಾತೇನು ನಾರಾಯಣ? ಈ ಯಜ್ಞದ ದಿವ್ಯಸನಾದ ನನ್ನೊಡನೆ ಮಾತನಾಡು. ಆ ವಿಚಾರ ನೀನೇ ಏಕೆ? ನೀನೇನು ದೈವವೋ ಅಧಿದೈವವೋ ಅದು ಆರಿಗೆ ತಿಳಿಯುತ್ತದೆ. ಮೃಗೋ, ಹುಡುಗಾಟದ ಮಾತನ್ನು ದಕ್ಷನಿಗೆ ಬೋಧಿಸಿ ಈ ಅಳು ಉಳುಕು ಯಜ್ಞವನ್ನು ಮಾಡುವ ಹುಡುಗರಿಗುಂಟು ಅರನಿಂದ ಶಿಕ್ಷೆ. ಕಣ್ಣನ್ನು ಕಳೆದುಕೊಂಡು ಕೂಡದಂತೆ ಕಂಗಾಲಾಗಿ ಕಾಡಬೇಕೆ ಪರಶಿವನು. ನಿಲ್ಲಿಸು ನಿನ್ನ ಯಜ್ಞವನ್ನು, ನಿಲ್ಲಿಸು ದಕ್ಷ ಬ್ರಹ್ಮ ನಿನ್ನ ಯಜ್ಞವನ್ನು. ಕೌಸ್ತುಭಧಾರಿ, ಸಾಕು ಬಾಯಿ ಮುಚ್ಚು, ಇಲ್ಲವಾದರೆ ನಿನಗೆ ತಕ್ಕ ಪ್ರಾಯಶ್ಚಿತವಾಗುವುದು. ಭೃಗುದೇವ, ದಕ್ಷ ಬ್ರಹ್ಮ, ಪ್ರಾಯಶ್ಚಿತದ ಮೊದಲು ನಾದವನ್ನು ಕೇಳಿದೆಯಾ? ಅದರಿಂದ ನನಗೇನಾಗಬೇಕು? ಸಾಕು ಬಾಯಿ ಮುಚ್ಚು. ಭೃಗುದೇವ, ನೀ ಯಜ್ಞ ಸಮಾರಂಭವನ್ನು ನೆರವೇರಿಸು. ಅದರ ವೈಭವವನ್ನು ನೋಡಲಿ ಈ ಬ್ರಹ್ಮಾದಿ ದೇವತೆಗಳು. ಹೆಬ್ಬುಲಿಯ ನಾಲಿಗೆ ಹೊಂಬಣ್ಣದಂತೆ ಯಜ್ಞೇಶ್ವರನ ಜಿಯಾಗ್ರವೂ ಬೆಳಗಲಿ. ಶಕ್ತಿಯೇ ನಮಃ, ದುರ್ಗಾಯೇ ಸ್ವಾಹ, ಓಂ ಕಾಳಿಕಾ ಶಕ್ತಿಯೇ ನಮಃ. ದುರ್ಗಾಯೇ ಸ್ವಾಹ. ಅಪ್ಪ ಅಪ್ಪ ಅಪ್ಪ
ಹೋ ಸತಿ, ಅಕ್ಷಮಾಲಾಭರಣನನ್ನು ನಿಂದಿಸಬೇಡ, ದಕ್ಷ ದೇವನನ್ನು ಹಿಂಸಿಸಬೇಡ. ಶಾಂತನಾಗೋ. ಶಾಂತಿ ಇಲ್ಲ. ಅಕ್ಷಯ ದೇವನು ನಿನ್ನ ಭಾಗ್ಯದ ದೈವ. ಈ ದಕ್ಷ ದೇವನು ನಿನ್ನ ಪಾಲಿನ ಮೃತ್ಯು. ರತ್ನದಯನಲ್ಲಿ ವಾಯಲವ ಬೇಡ ಪಿತ. ಯಜ್ಞ ವಿಜಯನಲ್ಲಿ ಹಠಬೇಡ ಗೌರಿ. ಪತಿ ನಿಂದನೆ ಮಾಡುವ ದೋಷಿ, ಪಿತ ನಿಂದನೆಯನ್ನು ಮಾಡುವ ದೋಷಿ, ವರಶಿವನನ್ನ ಮರೆತ ಘಾತಕ, ಹೊರ ತಂದೆಯನ್ನೇ ಮರೆತ ಘಾತಕಿ. ಛೀ! ನೀನು ನನ್ನ ತಂದೆ ಅಲ್ಲ. ಏನಂದೆ? ಮತ್ತೊಮ್ಮೆ ಹೇಳು. ನೀನು ನನ್ನ ತಂದೆ ಅಲ್ಲ, ತಂದೆ ಅಲ್ಲ, ತಂದೆ ಅಲ್ಲ. ಏನು? ನಾನು ನಿನ್ನ ತಂದೆ ಅಲ್ಲವೇ? ಹಾಗಾದರೆ ನೀನು ನನ್ನ ಮಗಳಲ್ಲ. ದಕ್ಷ! ಈ ನಿನ್ನ ಯಜ್ಞ ಶಾಲೆಯಲ್ಲಿ ಅಲಂಕರಿಸಿದ ಋಷಿಗಳಿಗೆ, ಇಲ್ಲಿ ಕುಳಿತಿರುವ ವಿಷ್ಣು ಮೊದಲಾದ ದೇವತೆಗಳಿಗೆ, ನೀನು ಮಾಡ್ತಿರೋ ಹೋಮಾಗ್ನಿ ಪಾತ್ರಲ್ಲಿ ಕವಿ ಕವಿದು ಬೆಳಗ್ತಿರೋ ಯಜ್ಞೇಶ್ವರಿಗೆ, ನನ್ನ ಪತಿಯಾದ ಭೂತೇಶ್ವರನಲ್ಲವೇ ಚೈತನ್ಯ ಸ್ವರೂಪನು. ಚೈತನ್ಯ ಸ್ವರೂಪನು ಅವರೇ ಬಿಕ್ಕರದಿ ಶಿರವಾಚೆ ನಿಮ್ಮೆ ಯಜ್ಞಕ್ಕೆ. ಗೌರಿ ಬಿಕ್ಕರದಿ ಶಿರವಾಚೆ ನಿಮ್ಮೆ ಯಜ್ಞಕ್ಕೆ. ಹರನೊಂದು ಕಳಲಿರುವ ಬಿಕ್ಕರದಿ ಶಿರವಾಚೆ ನಿಮ್ಮೆ ಯಜ್ಞಕ್ಕೆ. ಹರದಿ ಸಾರಿ ತಳ ತಳಿಪ ಕಟ್ಕದಿ, ಹರದಿ ಸಾರಿಪ ತಳಬೆ ಕಟ್ಕದಿ. ದುರಾತ್ಮಗಳ ವಿಘಾತ ಶಿವನಿ ಭುವನ ಬಿಕ್ಕರದಿ ಶಿರವಾಚೆ ನಿಮ್ಮೆ ಯಜ್ಞಕ್ಕೆ. ಹರನೊಂದು ಕಳಲಿರುವ ಬಿಕ್ಕರದಿ ಶಿರವಾಚೆ ನಿಮ್ಮೆ ಯಜ್ಞಕ್ಕೆ. ಅವರೇ ವಿಧ ವಿಧ ಭಯದಳು ಹೃದಯದ ಮದವನ್ನು ಮದಿಸಿ ಭೀಕರದಿ ಶಿರೋಪುರವ. ಗೌರಿ ವಿಧ ವಿಧ ಭಯದಳು ಹೃದಯದ ಮದವನ್ನು ಮದಿಸಿ ಭೀಕರದಿ ಶಿರಕುಲವ. ಕಠೋರ ಹೃದಯವ ಛೇದಿಸುವೆ, ಕಠೋರ ಹೃದಯವ ಛೇದಿಸುವೆ. ಕಠಿಣಗಳ ವಿಜಾಂತದಲ್ಲಿ ಹಠಂತ ಭೀಕರದಿ ಶಿರವ ಛೇದಿಸಿ ಹರನಂತು ಕಳಲಿರುವ ಭೀಕರದಿ ಶಿರವ ಛೇದಿಸಿ ಶಿರವ ಛೇದಿಸಿ ಯಜ್ಞಕ್ಕೆ. ಶಿರವ ಛೇದಿಸಿ ಯಜ್ಞಕ್ಕೆ. ಗೌರಿ ನಿನ್ನ ಹೃದಯಾಕಾಂಕ್ಷೆಯನ್ನು ನಿಲ್ಲಿಸು. ಈ ದಕ್ಷ ಯಜ್ಞದ ಭೂತೇಶ್ವರನಲ್ಲವೇ ಈ ದಕ್ಷ ಬ್ರಹ್ಮನು? ಯಜ್ಞಾಧಿಕಾರಿಯೇ ಅಲ್ಲಿ ಕಾಣುತ್ತಿರುವ ಭೃಗುದೇವನು. ಗೌರಿ ಕ್ಷಮಿಸಿರುವೆನು. ಹೆಚ್ಚರ ದಕ್ಷ, ಭಯಂಕರವಾದ ಕಾಡಿನಲ್ಲಿ ರಭಸದಿಂದ ಹರಿತಿರೋ ನದಿಗಳೆರಡು ತನ್ನಿತ್ಯಂತೆ ಹರಿದು ಇಹ ಪರ ಎಡನು ಕೆರೆಸಿಕೊಂಡಂತೆ ದಕ್ಷ ಭೃಗು ಎಂಬ ನದಿಗಳು ಇಹ ಪರ ಎಡನು ಕೆರೆಸಿಕೊಂಡು ನಾಶವಾಗಬೇಡ. ಯಾವ ಮಹಾವೀರನು ತನ್ನ ಧರ್ಮವನ್ನು ಸಾರ್ಥಕಪಡಿಸಿಕೊಳ್ಳಬೇಕೆಂಬ ಅಭಿಲಾಷೆಯಿಂದ ಒಂದು ಭಯಂಕರವಾದ ಲಕ್ಷ್ಯವನ್ನು ನಿರ್ಮಿಸಿರುವನು. ಆ ದುರಂತರವಾದ ಲಕ್ಷ್ಯದಿಂದ ಅದೊಂದು ಗಂಗಾ ಪ್ರವಾಹವು ಹೊರಹೊಮ್ಮುವ ತನಕ ಶಾಂತಿ ಇಲ್ಲ. ಅಂತ ಒಂದು ಭಯಂಕರವಾದ ಗಂಗಾ ಜಲದಲ್ಲಿ ನಿನ್ನಂತ ದಕ್ಷರು ಕೋಟಿ ಮುಳುಗಿ ಮುಳುಗಿ ಹಾಳಾಗಿ ಹೋಗಿರುವ ಗೌರಿ ಗಣವಂತು ನಿಲ್ಲು ಕನ ಚಂಚಲೆ. ಗೌರಿ ಗಣವಂತು ನಿಲ್ಲು ಕನ ಚಂಚಲೆ. ಗೋರಯಾಗದಲ್ಲಿ ಸಾರಿಕೊಳ್ಳೆ ಶಿವನ. ಗೋರಯಾಗದಲ್ಲಿ ಸಾರಿಕೊಳ್ಳೆ ಶಿವನ ತೀರನೆಂದೋಳು. ದಕ್ಷ ಧೀರನೆಂದೋಳು. ಸಾರುತ್ತ ಬರುವ ಭೂತೇಶನ ಧೀರನೆಂದೋಳು. ಸಾರುತ್ತ ಬರುವ ಭೂತೇಶನನ್ನು ಗೌರಿ ಕನವಂತು ನಿಲ್ಲು ಕನ ಚಂಚಲೆ. ಕನ ಚಂಚಲೆ, ಕನ ಚಂಚಲೆ.
ಪಾತಕ ದಕ್ಷ ತರವಲ್ಲ ನಿನಗೆ ಘೋರ ಪಾತಕ ಯಕ್ಷನಾದ ನಿನ್ನ ಸಾರಿ ಕಳ್ವ ಶಿವನು ದಕ್ಷ ಯಕ್ಷನಾದ ನಿನ್ನ ಸಾರಿ ಕಳ್ವ ಶಿವನು ದೂತನಾದೆಯ ದಕ್ಷ ದೂತನಾದೆಯ ಸಾರುತ್ತ ಬರುವ ಶೂಲಾಗದಿಂದ ದೂತನಾದೆಯ ಸಾರುತ್ತ ಬರುವ ಶೂಲಾಗದಿಂದ ದಕ್ಷ ತರವಲ್ಲ ನಿನಗೆ ಘೋರ ಪಾತಕ ಘೋರ ಪಾತಕ ಘೋರ ಪಾತಕ ದಿಗ್ದರ್ಶನ ಅವಲೇ ಭಿಕ್ಷುಕನನ್ನು ಕೈ ಹಿಡಿದ ಭಿಕ್ಷುಕಿ ಏನಂದೆ ಭಿಕ್ಷುಕನನ್ನು ಕೈ ಹಿಡಿದ ಭಿಕ್ಷುಕಿ ಎಂದೆ ಪದ್ಮಾಕರದಲ್ಲಿ ವಾಸ ಮಾಡುವ ಕಪ್ಪೆಯು ಪದ್ಮಗಂಧವನ್ನು ಬಲ್ಲದೆ ಅವನೇನು ಬಲ್ಲನು ಹಾರಿನ ದರಿದ್ರ ಪರಶಿವನು ಈ ದಕ್ಷ ಬಾಂಧವ್ಯದ ಅಭಿಮಾನವನ್ನ ದಕ್ಷ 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 ದಸಗಿಟ್ಟು ಹಂಬಲಿಸಬೇಡ. ದಾರಿದ್ರ್ಯದ ಪುಣ್ಯ ನಿಧಿಯು ನನ್ನ ಪರಶಿವನು. ಶಿವ ಎಂಬ ಎರಡಕ್ಷರಗಳು ಅಂತ್ಯಕಾಲದಲ್ಲಿ ಉಚ್ಚರಿಸಿ ರವರವಾದಿ ಕೊಂಬಿ ಪಾತಕವೇ ಮೊದಲಾದ ನರಕಗಳನ್ನು ನಿವಾರಿಸಿಕೊಳ್ಳುವರು. ಅಂತ ಶಿವನಾಮವು ನಿನ್ನ ಪಾಲಿಗೆ ವಿಷವಾದ ಮೇಲೆ ನಿನಗೆಲ್ಲಿಂದ ಮುಂತ ಸುಖ? ಸತಿ, ನಿನ್ನ ಪತಿ ಪರಶಿವನ ರಕ್ತಧಾರೆಯೇ ಹಾಜ್ಯಾರಸ. ಪರಮೇಶ್ವರ, ಅವನ ಮಹತ್ತರವಾದ ಕರುಳುಗಳೇ ಯಜ್ಞಕುಂಡ. ಸಣ್ಣ ಸಣ್ಣ ಗ್ರಂಥಿಗಳೇ ತಿಲಗಳು. ಅವನ ಮಹತ್ತರವಾದ ಬೆರಳುಗಳೇ ಯಜ್ಞೇಶ್ವರನನ್ನು ಪ್ರತಿಷ್ಠೆ ಮಾಡುವ ಸಂಹಿತಗಳು. ಶಂಕರ, ಆ ದೂರ್ಜಟಿಯ ಕೇಶರಾಶಿಯೇ ದರ್ಭಾಂಕುರಗಳು. ಅವನನ್ನು ಸುತ್ತಿ ಬಳಸಿ ನಿಂತಿರುವ ಅಷ್ಟಕೋಟಿ ಶಿವಗಣಗಳ ಈ ಯಜ್ಞಕ್ಕೆ ಆವಿರ್ಭಾಗವೆಂದು ಭಾವಿಸಿರುವ ಯಜ್ಞವನ್ನು ನೋಡು ಗೌರಿ, ಯಜ್ಞವನ್ನು ನೋಡು. ಜೈ ಜೈ ಭೈರವಿ. ನನ್ನ ಮನವು ಮಹಾದೇವರ ಮಹತ್ಕಾಂಕ್ಷೆಯಿಂದ ನಿಶಬ್ದವಾಯಿತು. ಪರಮೇಶ್ವರ, ಅತಿ ನಿಂದನ ಮಾಡುವ ದ್ರೋಹಿ, ಇದೊಂದು ಬಾರಿಯಾದರೂ ಶಿವನಾಮನ ಕೆಲೆ ಎತ್ತರಾಗು, ಇಲ್ಲವಾದರೆ ನಾಶವಾಗಿ ಹೋಗು. ಪರಮೇಶ್ವರ, ನೀನೆಷ್ಟೇ ಬೇಡವಿದ್ದರೂ ನಿನ್ನ ಮಾತನ್ನು ಧಿಕ್ಕರಿಸಿ ಬಂದಿದ್ದಕ್ಕೆ ನನಗಿಂತ ಶಿಕ್ಷೆಯೇ. ಅಪರಾಧವನ್ನು ಮನ್ನಿಸು ದೇವ. ಅಪರಾಧವನ್ನು ಮನ್ನಿಸು ದೇವಾ. ಸಹಿಸಲಾರದೆ ಅಪಮಾನವ ಸಹಿಸಲಾರದೆ ಅಪಮಾನವ. ಶಂಕರ, ಪ್ರಳಯ ರುದ್ರನೇ ಬಾ, ಓ ತಾಂಡವೇಶ್ವರನೇ ಬಾ, ಶೂಲಪಾಣಿಯೇ ಬಾ, ಓ ಪಾಲಲೋಚನೆ ಬಾ, ಆಳಿತು ಕಣ್ಣೆ ನಿಂತು ನ್ಯಾಯ ನೀತಿ ಬೆರೆಸು, ಈ ದೊಡ್ಡ ಗೂಟ ಸಹಿಸು. ಪ್ರಳಯ ರುದ್ರನೇ ಬಾ, ತಾಂಡವೇಶ್ವರನೇ ಬಾ.
ತೋರು ಕರಳೆ ಭಕ್ತ ಬಾಂಧವನೇ ಭಸ್ಮಭೂಷಿತನೆ ಬೇಗ ತೋರು ಕರಳೆ ಹಳೆ ರುದ್ರನೇ ಬಾ ತಾಂಡವೇಶ್ವರನೇ ಬಾ ದುರುಳರೆಲ್ಲರೂ ಕೂಡಿ ಕೈದಿಯರು ಎದ್ದವರು ಶಿವನಿಂದ ಕೊಲೆ ಮಾಡುವುದು ದುರುಳರೆಲ್ಲರೂ ಕೂಡಿ ಕೈದಿಯರು ಎದ್ದವರು ಶಿವನಿಂದ ಕೊಲೆ ಮಾಡಲೆಂದು ವಿಶ್ವರೂಪ ತಾಳು ದುಷ್ಟರು ಸಂಬಂಧ ತಡಬೇಕು ನೀ ಬೇಗ ಬಂದು ಪರಮೇಶ್ವರ ವಿಶ್ವರೂಪದಾಳು ದುಷ್ಟರು ಸಂಬರಿಸು ತಡಬೇಕು ನೀ ಬೇಗ ಬಂದು ಶಿವನಾಮ ಮಣಿಸೋರಿದು ಸುರುಳಿದು ಸತ್ಯವೇ ಜಗ ಬೆಳಗಲೆಂದು ಶಿವನಾಮ ಮಣಿಸೋರಿದು ಶಿವಲೀಲೆದು ಸತ್ಯವೇ ಜಗ ಬೆಳಗಲೆಂದ ಈ ಸತ್ಯವೇ ಜಗ ಬೆಳಗಲೆಂದ ಈ ಸತ್ಯವೇ ಜಗ ಬೆಳಗಲೆಂದ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಶಂಕರ ದಕ್ಷ ಆಳಾದೆಯ ಈ ಭೃಗುವಿನ ದುರ್ದೋಷದಿಂದ ನೋಡ್ಕ ಯಾರೊಡನೆ ನಿನ್ನ ಮಾತು ದ್ರೋಹಿ ಜಡೆಮುಡಿಗಳನ್ನು ಕಟ್ಟಿ ದಕ್ಷನಲ್ಲಿ ದುರ್ಭೇದವನ್ನು ಬೆಳೆಸುವ ವಿಘಾತ ವಿಷವನ್ನು ಮರೆಯಾಚಿ ಶೃಂಗಾರವೈ ಕಾಣುವನಲ್ಲವೇ ಕಾಲಭುಜಂಗ ನೀನು ಸೋಪ್ತರಾಗು ನನ್ನ ಈಶ ಶಿವಶಕ್ತಿಯನ್ನು ಒತ್ಮರುವ ಶಕ್ತಿಹೀನ ಸಣ್ಣ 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 ಕಲ್ಲು ಬಂಡೆಗಳಲ್ಲಿ ವಾಸ ಮಾಡುವ ನಿನಗೆ ಕೋಸುವಿವೇಕದ ವಿಚಾರ ನೀನೇನು ದಕ್ಷನಂತೆ ರೋಜನು ಅಥವಾ ಭೃಗುವಿನಂತೆ ಪೂಜ್ಯನು ವಿಷ್ಣು ಅಲ್ಲಿ ನೋಡು ಗುರುಷಿಯೇ ಯಜ್ಞ ದೇವಿಯು ಮೌನವಾಗಿ ಕುಂತಿರುಳು ಮಹಾಕಾಳಿ ಮಹೇಶ್ವರನ ಅರ್ಧಾಂಗಿ ಅವಳು ಮರಗೆಟ್ಟರೆ ಮಹಾದೇವನು ಕೋಪಿಸಿಕೊಳ್ಳುವನು. ಮರಗೆಟ್ಟಳೋ ಸತಿ ತನ್ನ ಮೂರ್ಖತನದಿಂದ ನೀನು ಸದಾಶಿವನು ಒಪ್ಪಿದನಾದರೆ ನನ್ನ ಮಾಡುವುದೇನು? ಭೃಗು ಸಂಧಿಸುವನು ಶೀಘ್ರದಲ್ಲಿ ಮುಂದೆ ನಿನಗಾವುದು ಪ್ರಾಯಶ್ಚಿತ್ತ